ದರ್ಶನ್ ಆ್ಯಂಡ್ ಗ್ಯಾಂಗ್ನಿಂದ ರೇಣುಕಾ ಸ್ವಾಮಿ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ A1 ಆಗಿರುವಂಥ ಪವಿತ್ರ ಗೌಡ ಜಾಮೀನು ಅರ್ಜಿ ವಿಚಾರಣೆ ಇವತ್ತು ನಡೆಯಲಿದೆ. A1 ಪವಿತ್ರ ಗೌಡ ಅರ್ಜಿ ವಿಚಾರಣೆ ಕೂಡ ಇವತ್ತೇ ನಡೆಯುತ್ತೆ. ಇವತ್ತು ದರ್ಶನ್ ಅರ್ಜಿ ವಿಚಾರಣೆ ಇದೆ, ಜೊತೆಗೆ A1 ಆಗಿರುವಂಥ ಪವಿತ್ರ ಗೌಡ ಜಾಮೀನು ಅರ್ಜಿ ವಿಚಾರಣೆ ಕೂಡ ಇವತ್ತು ನಡೆಯಲಿದೆ. ಪವಿತ್ರ ಗೌಡ, ವಿನಯ್, ಪವನ್ ಇವರ ಜಾಮೀನು ಭವಿಷ್ಯವೂ ಕೂಡ ನಿರ್ಧಾರ ಆಗುತ್ತೆ. ಸೆಷನ್ಸ್ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ನಡೆಯಲಿದೆ. ಜಾಮೀನನ್ನು ಪಡೆಯೋದಕ್ಕೆ ಸಾಕಷ್ಟು ಪ್ರಯತ್ನವನ್ನು ಪಡ್ತಾ ಇದ್ದಾರೆ ಪವಿತ್ರ ಗೌಡ, ಆದರೆ ಸಿಗ್ತಾ ಇಲ್ಲ. A1 ಪವಿತ್ರ ಗೌಡ ಆಗಿರೋದ್ರಿಂದ ಸಾಕಷ್ಟು ಆರೋಪಗಳು ಕೂಡ ಇರೋದ್ರಿಂದ ಜಾಮೀನು ಕಷ್ಟ ಅಂತ ಹೇಳಲಾಗ್ತಾ ಇದೆ. ಆದರೆ ಎಲ್ಲರಿಗಿಂತ ಮುಂಚಿತವಾಗಿ ಜಾಮೀನಿಗಾಗಿ ಅರ್ಜಿಯನ್ನು ಸಲ್ಲಿಸಿದಂಥವರು ಪವಿತ್ರ ಗೌಡ, ಅವರ ಜೊತೆಯಲ್ಲಿ ವಿನಯ್ ಹಾಗೂ ಪವನ್. ಇವರ ಜಾಮೀನು ಭವಿಷ್ಯವೂ ಕೂಡ ಇವತ್ತು ನಿರ್ಧಾರ ಆಗುತ್ತೆ. ಜಾಮೀನಿಗಾಗಿ ಅರ್ಜಿಯನ್ನು ಹಾಕಿದ್ದಾರೆ. ಜಾಮೀನು ಸಿಗುತ್ತಾ ಅಥವಾ ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಒಂದು ಕಡೆ ಜಾಮೀನು ಸಿಗುತ್ತಾ ಇಲ್ವಾ ಅನ್ನುವಂಥ ಚಿಂತೆ ಆದರೆ, ಮತ್ತೊಂದು ಕಡೆಯಿಂದ ಸಾಕಷ್ಟು ವಿಚಾರಣೆಗಳು ಕೂಡ ನಡೆದ ನಂತರದಲ್ಲಿ, ಸಾಕಷ್ಟು ಸಾಕ್ಷ್ಯಾಧಾರಗಳು ಕೂಡ ಸಿಕ್ಕಿದ ನಂತರದಲ್ಲಿ, ಪ್ರಕರಣದ ತನಿಖೆಗಳು ಆಲ್ಮೋಸ್ಟ್ ಆಗಿ ಎಲ್ಲ ರಿಪೋರ್ಟ್ಗಳು ಎಲ್ಲವೂ ಕೂಡ ಸಲ್ಲಿಕೆ ಆದ ನಂತರದಲ್ಲಿ ಈಗ ಜಾಮೀನಿಗಾಗಿ ಒಬ್ಬೊಬ್ಬರಾಗಿಯೇ ಅರ್ಜಿಯನ್ನು ಸಲ್ಲಿಕೆ ಮಾಡ್ತಾ ಇದ್ದಾರೆ. ಹಿಂದೆಯೂ ಕೂಡ ಪವಿತ್ರ ಗೌಡ ಜಾಮೀನಿಗಾಗಿ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರು, ಆಗ ಸಿಕ್ಕಿರಲಿಲ್ಲ. ಇವತ್ತೇನಾಗುತ್ತೆ ಅನ್ನುವಂಥ ಪ್ರಶ್ನೆ ಇದೆ. ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವೆಂಕಟೇಶ್, ಇವತ್ತು A1 A2 ಜೊತೆಗೆ ವಿನಯ್, ಪವನ್ ಈ ನಾಲ್ವರ ಬೇಲ್ ಅರ್ಜಿಯ ವಿಚಾರಣೆ ಕೂಡ ಇದೆ. ಈ ಹಿಂದೆ ಸಿಕ್ಕಿರಲಿಲ್ಲ, ಆದರೆ ಈಗ ಸೆಷನ್ಸ್ ಕೋರ್ಟ್ನಲ್ಲೇ ಸಿಗುತ್ತಾ ಅನ್ನುವಂಥ ಪ್ರಶ್ನೆ ಈಗ ಕಾಡ್ತಾ ಇರೋದು. ಡೀಟೇಲ್ಸ್ ಏನಿದೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವೆಂಕಟೇಶ್? ಅಶ್ವಿನಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧಪಟ್ಟಂತೆ ಏನು 17 ಜನ ಆರೋಪಿಗಳಲ್ಲಿ ಈಗಾಗಿ 3 ಜನಕ್ಕೆ ಈಗ ಬೇಲ್ ಕೂಡ ಸಿಕ್ಕಿರುವಂಥದ್ದು, ಆ ಹಿನ್ನೆಲೆಯಲ್ಲಿ ಈಗ ತಮಗೂ ಕೂಡ ಬೇಲ್ ಸಿಗ್ಬೋದು ಅನ್ನೋಂಥ ವಿಶ್ವಾಸದಲ್ಲಿ ಅಪ್ಲಿಕೇಶನನ್ನು ಹಾಕ್ಕೊಂಡಿದ್ದಾರೆ. ಆದರೆ ಈಗ ಇನ್ನು ವಿಚಾರಣೆ ಕೂಡ ಆಗುವಂಥದ್ದು, ಇವತ್ತು ಬೇಲ್ ಸಿಗುತ್ತಾ ಅನ್ನೋದು ಕೂಡ ಅವರು ಕಾಯ್ತಾ ಇದ್ದಾರೆ. ಆದರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ದರ್ಶನ್, ಪವಿತ್ರ ಗೌಡ, ವಿನಯ್ ಹಾಗೂ ಪವನ್ ಇವರಿಗೆ ಏನಾದರೂ ಬೇಲ್ ಕೊಟ್ಟರೆ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇದೆ, ಹಾಗಾಗಿ ಅವರಿಗೆ ಬೇಲನ್ನು ಕೊಡಬಾರ್ದು ಅಂತ ಹೇಳಿ ಕೂಡ ಒಂದು ಮನವಿ ಮಾಡಿಕೊಳ್ಳುವ ಸಾಧ್ಯತೆ ಇರುವಂಥದ್ದು. ಯಾಕಂದರೆ ಈಗಾಗಲೇ ಏನು ನಟ ದರ್ಶನ್ ಅವರು ಪರಪ್ನಗರ ಜೈಲಿನಲ್ಲಿದ್ದಂಥ ಸಂದರ್ಭದಲ್ಲಿ ವಿಲ್ಸನ್ ಗಾರ್ಡನ್ ನಾಗನ ಜೊತೆ ಏನು ಒಂದು ರಾಜಾತಿಥ್ಯವನ್ನು ಪಡೆದುಕೊಂಡಿದ್ರು, ಆ ಫೋಟೋ ಕೂಡ ವೈರಲ್ ಆದ ನಂತರ ಅವ್ರನ್ನ ಬಳ್ಳಾರಿ ಜೈಲಿಗೂ ಕೂಡ ಶಿಫ್ಟ್ ಮಾಡಲಾಗಿತ್ತು. ಸೊ ಅವರ ಮೂಲಕವಾಗಿ ಸಾಕ್ಷಿಗಳ ಮೇಲೆ ಬೆದರಿಕೆ ಹಾಕುವ ಪ್ರಭಾವ ಪರಿಣಾಮ ಕೂಡ ಆಗ್ಬೋದು, ಹಾಗಾಗಿ ಅವರಿಗೆ ಬೇಲನ್ನು ಕೊಡಬಾರ್ದು ಅಂತ ಹೇಳಿ ಕೂಡ ಮನವಿ ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ITI ಅಧಿಕಾರಿಗಳು ಕೂಡ ದರ್ಶನ್ ಅವರ ನಿವಾಸದ ಮೇಲೆ ಒಂದು ದಾಳಿ ಮಾಡಬೇಕಂದ್ರೆ ಪರಿಶೀಲನೆ ಮಾಡಬೇಕು ಅಂತ ಹೇಳಿ ನ್ಯಾಯಾಲಯಕ್ಕೆ ಮೊರೆ ಹೋಗಿದ್ರು. ಅನುಮತಿ ಕೂಡ ಕೊಟ್ಟಿರುವಂಥದ್ದು, ಈ ಹಿನ್ನೆಲೆಯಲ್ಲಿ ಅವರನ್ನು ಮನೆಯಲ್ಲಿ ಕೂಡ ಶೋಧ ಮಾಡಬೇಕಾಗುತ್ತೆ. ಹಾಗಾಗಿ ಈ ಎಲ್ಲ ವಿಚಾರಗಳ ಮೇಲೆ ಕೂಡ ಪರಿಣಾಮ ಬೀರುವ ಸಾಧ್ಯತೆ ಇರುವುದರಿಂದಾಗಿ ಸೊ ಅವರಿಗೆ ಬೇಲನ್ನು ಕೊಡಬಾರ್ದು, ಮತ್ತು ಈ ಪ್ರಕರಣದಲ್ಲಿ ಸಾಕ್ಷಿಗಳ ಮೇಲೆ ಹೆಚ್ಚಿನ ಒತ್ತಡ ಹಾಕುವ ಸಾಧ್ಯತೆ ಇರುತ್ತೆ ಅಂತ ಹೇಳಿ ಕೂಡ ದರ್ಶನ್ ಪರವಾಗಿ ಏನು ಅವರು ವಕೀಲರು ಕೂಡ ಏನು ಮನವಿ ಮಾಡಿಕೊಂಡಿದ್ರು, ಅದನ್ನು ಕೊಡಬಾರ್ದು ಅಂತ ಹೇಳಿ ಮನವಿ ಮಾಡ್ಕೊಳ್ತಾರೆ. ಅದಾದ ನಂತರ ಏನು ಪವಿತ್ರ ಗೌಡ ಅವರ ಪಾತ್ರ ಏನಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಸೊ ಈ ಪ್ರಕರಣದಲ್ಲಿ ಕೇವಲ ಮೆಸೇಜನ್ನು ಮಾಡಿದ್ರು, ಆ ವಿಚಾರವನ್ನು ತಿಳಿಸಿದ್ದೆ, ಹಾಗಾಗಿ ಆಕೆಯ ಮೇಲೆ ಅವನ ಮೇಲೆ ಹಲ್ಲೆ ಮಾಡಿ ವಾಪಸ್ ಬಂದ ನಂತರ ಆತ ಮೃತಪಟ್ಟಿದ್ದೆ ಅನ್ನೋದು ವಿಚಾರ ಗೊತ್ತಾಗಿತ್ತು. ಆದರೆ ಈ ಪ್ರಕರಣದಲ್ಲಿ ಕಕ್ಷಿದಾರರ ಆದಂತಹ ನನ್ನ ಪಾತ್ರ ಏನೂ ಇಲ್ಲ ಅಂತ ಹೇಳಿ ಪವಿತ್ರ ಗೌಡ ಅವರ ಪರ ವಕೀಲರು ಕೂಡ ವಾದ ಮಾಡಿ ಅವರಿಗೆ ಜಾಮೀನನ್ನು ಕೊಡಬೇಕು ಅಂತ ಹೇಳಿ ಮನವಿ ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಇನ್ನು ಪವನ್ ಏನಿದ್ದಾನೆ ಈ ಒಂದು ಪ್ರಕರಣದ ಪ್ರಮುಖ ಆರೋಪಿ ಆಗಿರೋದ್ರಿಂದಾಗಿ ಸೊ ಈ ಎಲ್ಲ ಪ್ರಕರಣದ ಕೇಂದ್ರ ಬಿಂದು ಕೂಡ ಆತನೇ. ಅಂದರೆ ಈ ಎಲ್ಲವನ್ನು ಪ್ಲಾನನ್ನು ಮಾಡಿಕೊಂಡಿದ್ದು, ಹಾಗೂ ಮಾಸ್ಟರ್ ಪ್ಲಾನ್ ಆಗಿರುವಂತಹ ಪವನ್ ಹಾಗೂ ವಿನಯ್ ಏನಿದ್ದಾನೆ, ಸ್ಟೋನಿ ಬ್ರುಕ್ ಮಾಲೀಕ ವಿನಯ್ ಏನಿದ್ದಾರೆ, ಇವರು ಕೂಡ ಜಾಮೀನಿಗೆ ಅರ್ಜಿಯನ್ನು ಹಾಕ್ಕೊಂಡಿದ್ದಾರೆ. ಆದರೆ ಇವತ್ತು ಜಾಮೀನು ಸಿಗುತ್ತಾ ಅನ್ನೋದು ಕೂಡ ಕಾದು ನೋಡಬೇಕು. ಬಹುಶಃ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ 3 ಜನ ಆರೋಪಿಗಳಿಗೆ ಬೇಲ್ ಸಿಕ್ಕಿರೋದ್ರಿಂದಾಗಿ ತಮಗೂ ಸಿಗಬಹುದು ಅನ್ನುವಂಥ ಒಂದು ವಿಶ್ವಾಸದಲ್ಲಿದ್ದಾರೆ. ಆದರೆ ನ್ಯಾಯಾಧೀಶರು ಈ ಒಂದು ಪ್ರಕರಣವನ್ನು ಏನು ಮಾಡ್ತಾರೆ ಅಂದರೆ ಬೇಲನ್ನು ಕೊಡ್ತಾರಾ ಅಥವಾ ಇಲ್ಲ ಅನ್ನೋದನ್ನು ಕೂಡ ಇವತ್ತು ಕಾದು ನೋಡಬೇಕಾಗುತ್ತೆ. ಅಶ್ವಿನಿ, ರೈಟ್ ವೆಂಕಟೇಶ್, ಥ್ಯಾಂಕ್ ಯು ಡೀಟೇಲ್ಸ್ಗೆ. ಇವತ್ತು ಅರ್ಜಿ ವಿಚಾರಣೆ ನಡೆಯಲಿದೆ. ನಟ ದರ್ಶನ್ ಜಾಮೀನು ಭವಿಷ್ಯ ಇವತ್ತು ನಿರ್ಧಾರ ಆಗುತ್ತೆ. 100 ದಿನಗಳಿಗಿಂತಲೂ ಹೆಚ್ಚು ಕಾಲ ಜೈಲಿನಲ್ಲಿ ಕಳೆದಿದ್ದಾರೆ. ಪರಪ್ಪನಾಗ್ರಹ ಜೈಲಿನಲ್ಲಿ ಒಂದಷ್ಟು ದಿನ, ನಂತರ ಬಳ್ಳಾರಿ ಜೈಲಿನಲ್ಲಿ ಈಗ ಒಂದು ತಿಂಗಳು ಕಳೀತಾ ಬಂತು. ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದ್ದಾರೆ. ಏನಾಗುತ್ತೆ ಜಾಮೀನು ಭವಿಷ್ಯ? ಸೆಷನ್ಸ್ ಕೋರ್ಟ್ನಲ್ಲೇ ಬೇಲ್ ಸಿಗುತ್ತಾ ಅಥವಾ ಮುಂದೆ ಯಾವ ನಡೆಯನ್ನು ಅಥವಾ ಯಾವ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಒಂದು ವೇಳೆ ಇವತ್ತು ಬೇಲ್ ಸಿಕ್ಕಿಲ್ಲ ಅನ್ನೋದಾದರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. We'll be right back.